ಹತ್ಬೋದ ಅಭಿಲಾಷ್? ಮರ್ಯಾದೆ ಸ್ವಲ್ಪ ಒಂಚೂರು ಸ್ಲಿಪ್ ಆದ್ರು ಅಭಿಲಾಷ್. ಇಲ್ಲಿ ಶಿವ ರೆಡಿ ಆಗ್ತಾವ್ರೆ. ಮೀನ್ ಸಾರ ಇವತ್ತು ಒಂದ್ 40 ಜನ ಇರ್ತಾರಂತೆ. ಇವು ಸ್ನಾನ ಮಾಡೋದಕ್ಕೆ ಅವ್ರ ನೀರಲ್ಲೇ ಇದ್ರು. ಆ ನೀರ್ನ ಬಳಸಕ್ ಆಗಲ್ಲ ಸಮುದ್ರದಲ್ಲಿ. ನೋಡಿ ಐಸಿನ ಗೆಡ್ಡೆ ಫುಲ್ ತಂಡಿ ಅಭಿಲಾಷ್. ಇಲ್ಲಿ ಜಾಬ್ ಕದಾ ಇದೆ ಇಸ್ಕೆ ಐತೆ ಮನ ಲೈಫ್ ಇದೆ. ನಾವೊಂದ್ ಮೀನು ಅಂತ ತಿನ್ನುವಾಗ ಇವ್ರನ್ನೆಲ್ಲ ನೆನ್ಸ್ಕೋಬೇಕು. ಆಕ್ಚುಲಿ ಎಲ್ಲಿಂದ ಬರುತ್ತೆ ನಮ್ಗೆ ಇದು ಮೀನು. ಇನ್ಮೇಲೆ ಯಾರೋ ಬಿಸಾಕಂಗಿಲ್ಲ, ವೇಸ್ಟ್ ಮಾಡ್ಬೇಡಿ. ಮೂಳೆ ಒಂದು ಬಿಡ್ಬಿಟ್ಟು ಇನ್ನೆಲ್ಲ ತಿಂದ್ಬಿಡಿ, ಬಾಲನು ಬಿಡ್ಬೇಡಿ. ಮಂಗಳೂರು ಫುಲ್ ಫೋರ್ಟ್ ಅಲ್ಲಿ ಇದೀವಿ. ಸ್ವಲ್ಪ ರೈಟ್ ಬಾಲಿ. ಅಯ್ಯೋ ದೇವ್ರೆ, ಏನ್ ಕಿಲೋಮೀಟರ್ ಗಟ್ಲೆ. ಅಯ್ಯೋ ಎದುರೇ ಹೋದೆ, ಏನೋ ಬಿತ್ತು ಅಂತ. ಜನರೇಟರ್ ಸ್ಟಾರ್ಟ್ ಆಯ್ತು. ಹೆಂಗಿದಾವ್ ನೋಡಿ ಇಲ್ಲಿ ಬೋಟ್ಗಳು, ಮೀನು ಹಿಡಿಯೋವು. ಈ ತರ ದೊಡ್ಡ ಎಲ್ಲ ದೋಣಿಗಳು ಎಷ್ಟಿದಾವೆ ಇಲ್ಲಿ? ಕನ್ನಡದವರಲ್ವಾ? ಬಿಡಿ ಹೋಗ್ಲಿ. ಎಲ್ಲಾ ಭಾಗದಿಂದ ಬಂದವ್ರೆ ಜನ. ತಮಿಳ್ನವ್ರಂತೆ, ತೆಲುಗವ್ರಂತೆ. ಇಲ್ಲಿ ಯಾರಿಗೂ ಕನ್ನಡನೇ ಕೆಲವ್ರಿಗೆ ಗೊತ್ತಿಲ್ಲ. ಇದೇನು ಕಡಿಮೆ ದೂರ ಇಲ್ಲ ಇದು. ನಾವಂತೂ ಕಾರಲ್ಲಿ ಬರೋದಕ್ಕೆ 2 ಕಿಲೋಮೀಟರ್ ಬಂದು ಒಳ್ಳೆ ಮರಳು ತುಂಬ್ತವ್ರೆ ಐಸ್ನ. ಆ ಕೂಲಿಂಗು ಹಿಡ್ಕೋಬೇಕಲ್ಲ, ಸ್ಟೋರೇಜ್ ಹಿಡಿದಿದ್ದ ಮೀನುಗಳನ್ನೆಲ್ಲ ನಾವು ಫ್ರೆಶ್ ಆಗಿ. ಸರ್ ನಮಸ್ತೆ, ನಿಮ್ದೇನು ಅಬೌಟು? ದಿನ ಹೋಗ್ತೀರಾ? ಇಲ್ಲ ಹೋಗ್ಬಿಟ್ರೆ ಒಂದ್ಸರಿ ಹೋದ್ರೆ 10 to 12 days. ಡೀಪ್ಸಿಗೆ ಹೋಗ್ತೀರಾ? ಎಷ್ಟು ಕಿಲೋಮೀಟರ್ ಹೋಗ್ತೀರಾ? ಕಿಲೋಮೀಟರ್ ಅಂದ್ರೆ ಮೈಲ್ ಲೆಕ್ಕದಲ್ಲಿ. ಮೀನು ಸಿಕ್ತು ಅಂತ ಅಂದ್ರೆ ವಾಪಸ್ ಬಂದ್ಬಿಡ್ತೀರಾ ಆದಷ್ಟು ನಿಮಗೆ ಸಿಕ್ಕಿದ್ರೆ? ಎಷ್ಟು ಕ್ವಿಂಟಲ್ ತರ್ತೀರಾ ಮೀನು ಒಂದ್ಸರಿ ಹೋದ್ರೆ? ಹೇಳಲಿಕ್ಕೆ ಆಗೋದಿಲ್ಲ, ಹೇಳಕ್ಕಾಗೋದಿಲ್ವಾ? ಅದ ಕೆಪಾಸಿಟಿ ಎಷ್ಟು ಒಂದ್ಸರಿ ಇದಕ್ಕೆ? ಒಂದು 40 ಟನ್ ಕೆಪಾಸಿಟಿ. 40 ಟನ್ನು? ಅವ್ನ 40 ಟನ್ನನ್ನ ಹೆಂಗ್ ಸ್ಟೋರೇಜ್ ಮಾಡ್ತೀರಾ? ಎಲ್ಲ ಅದಕ್ಕೆ ಸಪ್ರೇಟ್ ಇದೆ. ಓಹೋ, ನೋಡ್ಬೋದಾ ನಿಮ್ಮ ಬೋಟ್ ಒಳಗತ್ತಿ? ಅಣ್ಣ ಎಲ್ಲಿಂದ ಹತ್ತದ ಎಂಟ್ರಿ? ಒಂದೊಂದು ಬೋಟಿಂದ ಒಂದೊಂದು ಬೋಟಿಗೆ ನೆಗೆದು ಬರ್ಬೇಕಾ? ಮೆಟ್ಲಿಲ್ಲ ಇಲ್ಲಿ. ಒಂದು ಬೋಟಿಗೆ ಹತ್ತಿ ಇನ್ನೊಂದು ಬೋಟಿಗೆ ಜಂಪ್ ಆಗಬೇಕು. ನೋಡಿ, ಜೈ ಜವಾನ್ ಜೈ ಕಿಸಾನ್. ಅಭಿಲಾಷ್ ಪ್ರೂವ್ ಮಾಡಿಬಿಟ್ರು ಅವ್ರನ್ನ. ಹತ್ತನಾ? ಶಿವ ಹತ್ಬೋದ ಅಭಿಲಾಷ್? ಹಿಡ್ಕೊಳ್ಳಿ. ಮರ್ಯಾದೆ ಸ್ವಲ್ಪ. ಯಾವಾಗ ಹತ್ಬಿಟ್ಟೆ. ಇಲ್ಲಾಂದ್ರೆ ಅಭಿಲಾಷ್ ಸ್ಟ್ರಾಂಗು, ಸತೀಶ್ ಹಿರೇಗೌಡ ವೀಕ್ ಅಂದ್ಬಿಡೋರು. ಹೆಂಗಿದೆ ಇದು? ಕಿಲೋಮೀಟರ್ಗಳೇ ಗಟ್ಟಲೆ ಇದೆಯಲ್ಲ ಅಭಿಲಾಷ್ ಇದು. ಒಂದರಿಂದ ಒಂದಕ್ಕೆ ಜಂಪ್ ಆಗ್ಬೋದು. ಇದೇ ಬೋಟ ಆ ಕಡೆ ಅದ? ಇದೇನಾ? ಅಯ್ಯೋ, ನಾವು ಪರ್ಮಿಷನ್ ತಗೊಂಡಿದ್ದು ಇದಕ್ಕೆ. ಐಸೆಲ್ಲ ತುಂಬ್ತವ್ರೆ ಇದಕ್ಕೆ. ಐಸೆಲ್ಲ ತುಂಬಿದ್ರಾ? ಒಳಗೆ ಹಾಕಿದ್ರೆ ಐಸ್ನ? ಬರುತ್ತಾ ಈಗ? ಇಲ್ಲ, ಈ ಬೋಟಿಗೆ ಕಡಿಮೆ ಅಂದರೆ 1 ಲಾರಿ ಲೋಡಷ್ಟು ಐಸು. ಮೀನುಗಳು ಹಾಳಾಗಬಾರ್ದು ಅಂತ ಇದ್ರೊಳಗಿರೋ ಐಸ್ಗಳನ್ನೆಲ್ಲ ದೋಣಿ ಒಳಗೆ ತುಂಬ್ತಾರೆ. ಈ ದೋಣಿ ಒಳಗೆ ತುಂಬಕ್ಕಿಂತ ಮುಂಚೆ ಈ ಬೋಟ್ನ ಕಂಪ್ಲೀಟಾಗಿ ರಿವ್ಯೂ ಮಾಡ್ಕೊಂಡು ಬರೋಣ. ಇವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅನ್ನೋದನ್ನ ತಿಳ್ಕೊಂಬರೋಣ ಬನ್ನಿ. కన్నడ బరలో యా భాష హిందీ తెలుగు బరదా తెలంగాణ నంబర్ వల్ల అంటే రోజు 15 డేస్ ఒకసారి వెళ్తారా మీరు 10 రోజులు క్యాంపులో పడితే 7 రోజులు అవచ్చు ఇప్పుడు 7 రోజులు వచ్చేసాం ಅಂದ್ರೆ 10-15 ದಿವಸ ಹೋಗ್ತಾರಂತೆ ಇವರು ಅದಕ್ಕೆ ಹೋಗೋದಾಗ ಬರುವಾಗ ಏನೇನು ಬೇಕು ಅರೇಂಜ್ಮೆಂಟ್ಸ್ ಎಲ್ಲ ವಾಟರ್ ಫುಡ್ ಅನ್ನಿ ಎಲ್ಲ ಫ್ಯಾಮಿಲಿ ಇದ್ದಾರೆ అంటే ఎన్ని రోజులకు ఒకసారి మీరు ఊరికి వెళ్తారు 3 ఓహో తింಗಳಿಗೆ ಒಂದೊಂದ್ಸರಿ ಹೋಗ್ತಾರಾ 3 ತಿಂಗಳಿಗೆ ಒಂದೊಂದ್ಸರಿ ಜಾಬ್ ಕದ ಇದೆ ರಿಸ್ಕ್ ಐತೆ మన ಲೈಫ್ ಇದೆ ಅಂದ್ರೆ ಪ್ರೊಫೆಷನಲ್ ನೋಡಿ ಎಲ್ಲ ಜಾಬಲ್ಲೂ ಕಷ್ಟ ಇದೆ ಆದ್ರೆ ಏನ್ ಮಾಡ್ತೀರಾ ನಮ್ಮ ಜೀವನನೇ ಇದು ನಾವು ಕೆಲಸ ಮಾಡೋದೇ ಇದು ಅಂತ ಹೇಳ್ತಾರೆ ನಮ್ಗೆ ಅರ್ಥ ಆಯ್ತು ತೆಲುಗು ಒಂಚೂರು ಫ್ರೆಂಡ್ಸ್ ಫುಲ್ ಫ್ರೆಂಡ್ಸ್ ನೋಡಿ 15 ದಿನಕ್ಕೆ ಬೇಕಾದಂಥ ವಾಟ್ರದ್ದು ಏನಿದೆ ಎಲ್ಲ ಫೆಸಿಲಿಟಿನೇ ಇಲ್ಲ ಕ್ಯಾನಲ್ ಮಾಡ್ಕೊಬಿಟ್ಟಿದ್ದಾರೆ ಇವರು ಒಂದು 40 ಜನ ಇರ್ತಾರಂತೆ ಇವೆಲ್ಲ ಟ್ರೈಗಳು ಫಿಶ್ಗೆ ಬುಟ್ಟಿ ತುಂಬ್ಕೊಳ್ಳೋಕ್ಕೆ ಇವೆಲ್ಲದನ್ನು ಇಲ್ಲಿ ನೋಡಿ ಇಲ್ಲಿ 2 ಟ್ಯಾಂಕ್ ಇದ್ದಾವೆ ಇವು ಸ್ನಾನ ಮಾಡೋದಕ್ಕೆ ಅವ್ರ ನೀರಲ್ಲೇ ಇದ್ದರೂ ಆ ನೀರನ್ನ ಬಳಸೋಕ್ಕಾಗಲ್ಲ ಸಮುದ್ರದಲ್ಲಿ ನೋಡಿ ಏನಾದರೂ ಇಡೀ ಸಮುದ್ರನೇ ನಮಗೆ ಕುಡಿಯೋ ಅಂಥ ವಾಟ್ರ್ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ನಮ್ಗೆ ನೀರಿನ ಕೊರತೆನೇ ಇರ್ತಿರಲಿಲ್ಲ ಆದರೆ ಇನ್ನೊಂದು ಕೊರತೆ ಬರ್ತಿತ್ತಾಗ ನಮಗೆ ಉಪ್ಪೇ ಸಿಗ್ತಾ ಇರಲಿಲ್ಲ ಉಪ್ಪಿಲ್ಲ ಅಂದರೆ ನಮಗೆ ರುಚಿ ಇರ್ತಿರಲಿಲ್ಲ ಊಟದಲ್ಲಿ ಅಲ್ವಾ ಒಂದು ಸಿಕ್ಕಿದ್ರೆ ಒಂದು ಸಮಸ್ಯೆ ಭಗವಂತ ಇಟ್ಬಿಟ್ಟಿರ್ತಾನೆ ಸರಿಯಾಗಿ ಬನ್ನಿ ಹಾಂ ಈಗ ಏನು ಹೋಗ್ತಾನೆ ನಮ್ದು ಹೋಗ್ತಿರೋದು ಯಾರ್ದು ಗಾಡಿ ಟಚ್ ಆಗ್ತಿದಿಲ್ಲ ಬೇರೆ ಬೋಟ್ಗಳು ಅದಕ್ಕೆ ಅಲ್ಲಾಡ್ತಾ ಇರೋದಾ ನಾನೇನು ಹೊರಟೆ ಬಿಡ್ತಲ್ಲಪ್ಪ ಹೆಂಗೆ ಜಂಪ್ ಆಗೋದು ಅಂತ ಗಾಬರಿ ಆಗೋಗಿದ್ದೆ ಈಗ ಡೀಸೆಲ್ ಗಾಡಿನೇ ಇವು ಪೆಟ್ರೋಲ್ದ ಡೀಸೆಲ್ ಆರ್ ಪೆಟ್ರೋಲ್ ಗಾಡಿ ಡೀಸೆಲ್ ಸ್ಟಾರ್ಟ್ ಆದರೆ ನೋಡಿ ಇಲ್ಲಿ ಕಾರ್ಖಾನೆ ಹೋಗಿ ಡ್ರೈವರ್ದು ಕ್ಯಾಬಿನ್ ಇಲ್ಲಿ ಇದು ಇವ್ರದೇ ಸೀಟು ಡ್ರೈವರ್ದು ರೊಟೇಟ್ ಆಗುತ್ತಾ ಪರವಾಗಿಲ್ಲ ಜುಗಾಡ್ ಮಾಡ್ಕೊಂಡಿರೋದು ಅಭಿಲಾಷ್ ಮಾಡ್ಕೊಂತಾರಲ್ಲ ಅವ್ರ ಕಾರಲ್ಲಿ ಎಲ್ಲ ಇದ್ರದ್ದು ಆ ಥರ DIY ಮಾಡ್ಕೊಂಡವ್ರೆ ಚೇರ್ ನೋಡಿ ಇಲ್ಲಿ ಅವರೇ ಮಾಡ್ಕೊಂಡಿರೋದು ನೋಡಿ ಹೆಂಗೆ ಕ್ರೂಸ್ ಕಂಟ್ರೋಲರು ಒಳ್ಳೆ ಇದಕ್ಕೆ ಬಂದಂಗೆ ಫೀಲ್ ಆಗ್ತಾ ಇದೆ ನಾನೇ ಡ್ರೈವರ್ ಆಗಿದ್ದೀನಿ ನನ್ನ ಹತ್ರ ಫೀಲು ಗೇರ್ ಅನ್ಸುತ್ತೀವು ರಿವರ್ಸಾ ಇವೆಲ್ಲ ಏನೇನೋ ಕಂಟ್ರೋಲರ್ಸ್ಗಳು ಇಟ್ಟವ್ರೆ ಇಲ್ಲಿ ನೋಡಿ ಇಲ್ಲಿ ಅವರೆಲ್ಲ ವಾಕಿ ಟಾಕಿ ಸಿಸ್ಟಮು ಆ ಕಡೆ ಎಲ್ಲ ಲೈಟ್ಸು ಇಬ್ರು ಇರ್ತಾರಂತೆ ಡ್ರೈವರು ಯಾಕಂದ್ರೆ ಕಂಟಿನ್ಯೂಸ್ ಆಗಿ 14 ದಿನ ಹೋಗೋದ್ರಿಂದ ಒಬ್ರಿಗೆ ಏನಾದ್ರು ಸುಸ್ತಾದ್ರೆ ಮೂವ್ ಆಗ್ತಾನೆ ಇರ್ಬೇಕಂತೆ ದೋಣಿ ಒಬ್ರಿಗೆ ಏನಾದ್ರು ಸುಸ್ತಾದ್ರೆ ಇನ್ನೊಬ್ರು ಡ್ರೈವ್ ಮಾಡ್ಲೇಬೇಕಲ್ಲ ಹಂಗಾಗಿ ಇಬ್ರು ಇರ್ತಾರಂತೆ ಇಬ್ರು 3 ಜನನೂ ಇರ್ಬೋದು ಕೆಳಗಡೆನೂ ಸ್ಟೋರೇಜ್ ಇದೆ ನೋಡಿ ಎಲ್ಲ ಮೆಕ್ಯಾನಿಕ್ ಐಟಮ್ಸ್ಗಳು ನಟ್ಟು ಬೋಲ್ಟು ದಾರ
ಎಲ್ಲ ಇದ್ರೊಳಗೆ ತುಂಬ್ಕೊಂಡಿದ್ದಾರೆ ಇಲ್ಲೇ. ಈ ಹಗ್ಗ ಬಲೆ ಹಾಕಿದ್ದು ಹಾಕೊಳಕ್ಕೆ ಎಳ್ಕೊಳಕ್ ಹಗ್ಗ ಅಭಿಲಾಷ್ ಇದು. ಸಮುದ್ರ ತುಂಬಾ ಆಳಕ್ಕೆ ಬಿಡ್ತಾರಲ್ಲ ಬಲೆನ, ಅಲ್ಲಿಂದ ಎತ್ತಬೇಕಲ್ಲ ಮೀನ್ನ, ಹಂಗಾಗಿ ಸಿಕ್ಕಾಪಟ್ಟೆ ಹಗ್ಗಗಳು ಬೇಕಿದ್ನ ನೋಡಿ. ಇಲ್ಲಿ ಚೈನ್ಗಳು ಎಡ್ಡದಪ್ಪ ಇದಾವೆ, ತೂಕ KG ಗಟ್ಟಲೆ ಬರೀ ಇವೇ ಇದಾವೆ, ಬರೀ ಬುಕ್ಕೆ. ನೈಟ್ ಎಲ್ಲ ಉರಿಬೇಕಲ್ಲ, ಅದಕ್ಕೆ LED ಲೈಟ್ಸ್ಗಳು ಸಿಸ್ಟಮ್ ಮಾಡ್ಕೊಂಡವ್ರೆ. ಪಾಪ ಎಲ್ಲ ಹೋಗಕ್ಕೆ ಯುದ್ಧಕ್ಕೆ ಹೊರಟಂಗೆ ಓಡ್ತಾವ್ರೆ. ಇವತ್ತು ಹೊರಡ್ತಾ ಇದ್ದಾರೆ. ವರ್ಷದಲ್ಲೇ ಟೂರ್ ಮಾಡ್ತೀರಿ, ನಿಮ್ದೇ ಪರವಾಗಿಲ್ಲ. ಓ ನೋಡಿ ಇಲ್ಲಿ ಇಂಜಿನ್ ಪಾರ್ಟು ಇದು. ಒಬ್ಬ ನಮ್ಮ ಬೈಕಿನ ಕಟ್ಟರೆ ನಾನು ಬರೀ ಒಂದು ಬ್ಯಾಟ್ರಿ ನಿಂತಿದ್ದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಿದ್ದೆ ಅವತ್ತು. ಏನಾರು ಒಂದು ಪಾರ್ಟ್ ಹೋಯ್ತು ಅಂದರೆ ಇದ್ರೊಳಗೆ ಅದನ್ನು ರಿಪೇರಿ ಮಾಡೋಕೆ, ಅದುವೇ ಸಮುದ್ರದೊಳಗೆ ಏನಾರು ಕೆಟ್ಟು ನಿಂತ್ಕೊಂತು ಅಂತ ಅಂದ್ರೆ ಹೆಂಗೆ ರಿಪೇರಿ ಮಾಡ್ತಾರೆ ಅಭಿಲಾಷ್ ಇದನ್ನ? ರಿಸ್ಕಿ ಜಾಬ್ ಅಲ್ವಾ, ಸಿಕ್ಕಾಪಟ್ಟೆ ರಿಸ್ಕಿ ಜಾಬು. ಇಲ್ಲಿ ನೋಡಿ ಅಡುಗೆ ಮನೆ ಬೇರೆ ಇಲ್ಲೇ. ನಾವು ಒಂದೊಂದು ದಿನಕ್ಕೆ ಅಪರೂಪದಂಗೆ ಹಿಂಗೆ ಬಂದು ಕ್ಯಾಂಪಿಂಗ್ ಆಗ್ತೀವಲ್ಲ, ನಮಗೆ ಮಜಾ ಸಿಗುತ್ತೆ, ನೋಡೋಕೆ ಮಜಾ ಅನ್ಸುತ್ತೆ. ಇವೆಲ್ಲ ರಿಸ್ಕಿ ಲೈಫ್ ಇದು. ಇವೆಲ್ಲದನ್ನು ನಾವು ಇಷ್ಟಪಟ್ಟು ಮಾಡ್ತಾ ಇದೀವಿ, ಇವ್ರು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಅನಿವಾರ್ಯ ಅವ್ರಿಗೆ. ನಮಗೆ ಶೋಕಿ ರೆಡಿ ಆಗ್ತಾವ್ರೆ. ಮೀನು ಸಾರು ಇವತ್ತು. ಎಷ್ಟು ನೋಡಿದ್ ಒಳ್ಳೆ ತೆಂಗಿನಕಾಯಿ ಇದ್ದಂಗೆ ಇರೋದು. ಹೆಂಗೆ ಮೀನು ಕಂಡ್ರಪ್ಪ, ಅದು ಸ್ವೀಟ್ ತೆಂಗಿನಕಾಯಿ ಇದು ಸುಲ್ದಂಗೆ ಸುಲಿತಾವ್ರೆ. ಒಳ್ಳೆ ಊಟ ಮಾಡ್ತಾರ, ಒಳ್ಳೆ ಮರಿನೂ ಸರ್ ಬಿಡು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ತಿಂದಿದ್ದೀನಿ ಯಾವಾಗಲೂ ಸಿಂಗಾಪುರಲ್ಲಿ ಒಂದ್ಸರಿ. ನೀವು ತಿಂದಿಲ್ವಾ? ತಿನ್ನಕ್ಕೆ ಏಸ್ಕೆ ಮಾಡ್ಕೊಂಡು ನಮ್ಮ ಮಾವನ್ ಗೊತ್ತಿಲ್ಲದಂಗೆ ಕೊಟ್ಬಿಟ್ಟಿದ್ದೆ. ಏನಿದು ಸ್ವೀಟ್ ಹೆಂಗಿರುತ್ತೆ ಅಂತ ಕೇಳಿದ್ರು ನಮ್ಮ ಮಾವ. ನಾನಿದ್ದವನು ಇದು ಹಿಂಗಿರುತ್ತೆ ಅಂತ ಇಂಟರ್ನೆಟಲ್ಲಿ ತೆಗೆದು ತೋರಿಸ್ದೆ. ಹಿಂಗೆ ಕೆಳಗ್ಬಿಟ್ರು ಕೈಗೆ, ಯಾಕೆ ಹಿಂಗೆ ಅಂದರು. ಚೆನ್ನಾಗಿರುತ್ತೆ ನೋಡಿ. ಇದೇ ಅಡುಗೆ ಮನೆಯವ್ರದ್ದು, ಚಿಕ್ಕದಾಗಿ ಚೊಕ್ಕವಾಗಿ ಸಖತ್ತಾಗಿ ಇಟ್ಕೊಂಡವ್ರೆ. ಬನ್ನಿ ಈಗ ಕೆಳಗಡೆ ಹೋಗ್ಬಿಟ್ಟು ನೋಡ್ಕೊಂಬರೋಣ ಬೋಟ್ ಹೆಂಗಿದೆ ಅಂತ. ಓ ಇಲ್ಲಿ ಮೆಟ್ಲಿಲ್ವಾ? ಹಿಡ್ಕೊಳ್ಳಿ ಅಭಿಲಾಷ್, ನೋಡೋಣ ಇಳ್ದೇ ಬಿಡೋಣ ಆಗಿದಾಗೋಲಿ. ಇದು ಒಂದು ಅಡ್ವೆಂಚರು ಅಲ್ವಾ? ಶಿವ ಬೀಳ್ದೆ ಹೋದ್ರೆ ಸಾಕು. ಒಬ್ಬ ಕೋಲ್ಡು, ಅಯ್ಯೋ ಕಾಲು ಹಿಡಿತಿದ್ದಂಗೆ ಮೇಲೆ ಶಕೆ ಇದೆಯಲ್ಲ ಅಭಿಲಾಷ್. ಕೆಳಗೆ ಬಂದ್ರೆ ಪಡೀಲಿ. ಬನ್ನಿ. ಫುಲ್ ಥಂಡಿ ಅಭಿಲಾಷ್. ಇಲ್ಲಿ ಬ್ಲಡ್ ಎಲ್ಲ ಸರ್ಕ್ಯುಲೇಟ್ ಆಗಲ್ಲ ನೋಡಿ. ಐಸಿನ ಗೆಡ್ಡೆ. ತಮಿಳು ತೆಲುಗು ಕೇಳಿ. ಅದು ಎಷ್ಟು వచ్చే వరకు ఇలాగే ఉంటుంది. అంటే ఇది కరెంట్ కూడా పెట్టారు. ಅಂದ್ರೆ ಇದು ಎಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ ಅಂತ ಫುಲ್ ಕಂಪ್ಲೀಟ್ ಆಗಿ. ಅಂದ್ರೆ ಇದು ಬಂದ್ಬಿಟ್ಟು ನಾರ್ಮಲ್ ಅಲ್ಲ, ಇದು ಕೂಲಿಂಗ್. ಇದು ಹೌದಾ ಬೋರ್ಡು ಮಾಡ್ತೀವಲ್ಲ, ಸೊ ಕರೆಗೆ ನೀರು ಬಂದಿದೆಲ್ಲ ಅದು ಕೆಳಗಡೆ ಹೋಗುತ್ತಂತೆ. ಹೌದಾ? ಪಂಪ್ ಮಾಡಿ ಆಚೆ ಹಾಕ್ತಾರೆ. ಅಂದ್ರೆ ಇದು 14 ದಿನ ಇರುತ್ತಂತೆ. ಇದು ఇరుతంత 14 రోజు ఉంటుంది ఇలాగే 25 ఉంటుందా 20 ದಿವಸ ಇರುತ್ತಂತೆ. ಹೌದಾ ಇದೇ ತರ ಇರುತ್ತಾ? ಅಪ್ಪುಡಿ ಅಂದ್ರೆ ಕರಗಿರುತ್ತೆ ಸ್ವಲ್ಪ ಅಂದ್ರೆ ತೀರಾ ಕರಗಲ್ಲ. ಇದೆಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. ಮೀನು ಎಲ್ಲಿಗೆ ಹಾಕ್ತೀರಾ? ಮೀನು ಹಿಡ್ಕೊಂಡ್ ಬಂದು ಎಲ್ಲಿ ಇಡ್ತೀರಾ? ಇಲ್ಲೇ ಸ್ಟೋರೇಜ್ ಫಿಶ್ ಸ್ಟೋರೇಜ್. ಓಹೋ ಅಂದ್ರೆ ಏನು ಐಸ್ ಒಳಗೆ ಏನು ಇಡಲ್ಲ ಅವರು, ಹಿಂಗೆ ತಗೊಂಬಂದು ಸ್ಟೋರ್. ಇದೇ ಐಸ್ ಕ್ಯಾಂಡಿ ಇದ್ದಂಗೆ ಐತಲ್ಲ, ರೂಮು ಫ್ರಿಜ್ ಇದ್ದಂಗೆ ಇದೆ ಇದು. ಹಂಗೆ ಐಸು ಮೀನು ಮಿಕ್ಸ್ ಮಾಡಿ ಬಾಕ್ಸ್ ಅಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತಾರೆ. ಫುಲ್ ಆದ್ಮೇಲೆ ಬರ್ತಾರೆ. ಇದು ನೋಡಿ ಫುಲ್ ಕೋಲ್ಡ್ ಸ್ಟೋರೇಜ್ ಹೆಂಗ್ ಇಟ್ಟವ್ರೆ ಅಂತ. ಅಪ್ಪ ಜೈಲ್ ಇದ್ದಂಗಿದೆ ಒಳಗಡೆ ಕೆಳಗಡೆ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಬಂಡೆ ಐಸ್ದು. ಅಭಿಲಾಷ್ ಸೊರ್ಯಾದ ಗೆಡ್ಡೆ ಇದೊಂದು. ಪಾಪ ಏನೇ ಆಗ್ಲಿ ಅಭಿಲಾಷ್ ಒಂಥರ ಕಷ್ಟ ಜೀವನ. ಇದ್ರೊಳಗೆ ಐಸು ರಾತ್ರಿ ಎಲ್ಲ ಇದ್ರೊಳಗೆ ಇಳಿಯೋಕ್ಕೆ ಆಗಲ್ಲ. ಒಂಥರ ಜೈಲ್ ಲೆಕ್ಕಾಚಾರ ನೋಡಿ. ಇದ್ರೊಳಗೆ ಬಂದ್ರೆ ನೋಡಿದ್ರೆ ಯಾವುದೋ ಜೈಲೊಳಗೆ ಸೇರ್ಸವ್ರೆ. ಕಾಲ್ ಕೋಲ್ಡ್ ಆಗಿ ನಮಗೆ ಇಡಕ್ಕಾಗ್ತದೆ. ಪಾಪ ಕಷ್ಟನೇ. ಮಧ್ಯದಲ್ಲಿ ಗಾಡಿ ಏನಾದ್ರು ಕೆಟ್ಟು ನಿಲ್ತು ಅಂದರೆ ಈ ದೋಣಿ ಅವ್ರ ಪಜಿತಿ ಅಷ್ಟಿಷ್ಟಲ್ಲ. ಆಮೇಲೆ ಅಲ್ಲಿಂದ ಬಂದ್ಬಿಟ್ಟು ಮೀನು ಇಳಿಸಿದ ಮೇಲೆ ಒಂದಿನ ಗ್ಯಾಪ್ ಇರುತ್ತಂತೆ ತುಂಬಕ್ಕೆ. ಅದ್ರ ಮೇಲೆ ತುಂಬ್ಕೊಂಡು ಮತ್ತೆ ಹೋಗ್ತಾರಂತೆ. ಯಾವಾಗ ಊರಿಗೆ ಹೋಗ್ತೀರಾ ಅಂತ ಕೇಳಿದ್ರೆ 3 ತಿಂಗಳಿಗೆ ಒಂದ್ಸರಿ ಹೋಗ್ತೀವಿ ಅಂತಾರೆ. ಕಷ್ಟ ಆಗಲ್ವಾ ಕೆಲಸ ಅಂದಾಗ? ಏನು ಮಾಡೋಕ್ಕಾಗುತ್ತೆ, ಜೀವನ ಅಲ್ವಾ, ಕೆಲಸ ಮಾಡಲೇಬೇಕಲ್ಲ ಅಂತ ಹೇಳ್ತಾರೆ. ಈ ಜೈಲಲ್ಲಿ ಇರೋ ಥರ ಒಂದು ಕೆಲಸ ಚೂಸ್ ಮಾಡೋದು ಅಂದರೆ ಏನು ಸಾಮಾನ್ಯ ಆಯ್ತಾ? ಒಂದು ಆಲ್ಮೋಸ್ಟ್ ಒಂದು ಲೆಕ್ಕಾಚಾರಕ್ಕೆ ನೋಡಿದ್ರೆ ಇದೊಂಥರ ಏನು ಕತ್ಲೆ ಕೋಣೆಗಳಿಗೆ ಕೂಡಾಕ್ದಂಗೆ ಇದು ಲೆಕ್ಕ. ಹಂಗೆ ನೋಡಿ ಇಲ್ಲಿ ಫೈನಲಿ ತರಕಾರಿ ಗಿರ್ಕಾರಿ ಎಲ್ಲ ಕೋಲ್ಡ್ ಸ್ಟೋರೇಜ್ ಮಾಡಿ ನೀಟಾಗಿ ಇಟ್ಕೊಂಡವ್ರು. ಇಲ್ಲೇನು ಕೊಳೆಯೋದೇ ಇಲ್ವ ನಾವು ತರಕಾರಿ ಈ ಕೋಲ್ಡ್ ಒಳಗೆ ಇಟ್ಟರೆ ಅಲ್ವಾ? 20 ದಿನ ನಾವು ಸರ್ವ್ ಆಗಬೇಕಲ್ಲ. ಎಲ್ಲ ನೀಟಾಗಿ ಇಟ್ಕೊಂಡು ಇಲ್ಲಿಂದ ಹೊಡ್ತಾರೆ. ಸ್ಕ್ವಿಡ್ಡು ಇದು ನಿಮಗೆ ಊಟ ಮಾಡೋಕ್ಕೆ, ನಿಮ್ಗೆ ತಿನ್ನೋಕ್ಕೆ. ಇವ್ರಿಗೆ ಇದು ಸ್ಟೋರೇಜ್ ಇದು. ಇದೇ ಊಟ ಸಾಂಬಾರು ಯಾವಾಗಲೂ ಡೈಲಿ ಅದೇ ಅವ್ರಿಗೆ. ಪಾಪ ತುಂಬ ಸ್ಟ್ರಗಲ್ ಮಾಡ್ತಾರೆ ಇವರೆಲ್ಲ. ನಾವೊಂದು ಮೀನು ಅಂತ ತಿನ್ನುವಾಗ ಇವ್ರನ್ನೆಲ್ಲ ನೆನೆಸ್ಕೋಬೇಕು. ಆ್ಯಕ್ಚುಲಿ ಎಲ್ಲಿಂದ ಬರುತ್ತೆ ನಮಗೆ ಇದು ಮೀನು. ಇನ್ಮೇಲೆ ಯಾರೋ ಬಿಸಾಕಂಗಿಲ್ಲ, ವೇಸ್ಟ್ ಮಾಡಬೇಡಿ. ಅಷ್ಟೇ ಕಷ್ಟಪಟ್ಟು ಹಿಡಿತಾರೆ. ಮೂಳೆ ಒಂದು ಬಿಡ್ಬಿಟ್ಟು ಇನ್ನೆಲ್ಲ ತಿಂದುಬಿಡಿ, ಬಾಲನೂ ಬಿಡ್ಬೇಡಿ. ತಮಿಳ್ನಾಡು ನೆಲ್ಲೂರಿಂದ ಬಿಡಿ. ಇದ್ಯಾ ಬಿಡಿ ಇದು? ಈ ಹೋಮ್ ಮೇಡ್ ಬಿಡಿನ ಇದು ಮಾಡ್ಕೊಂಡ್ರೆ ಒಂಚೂರು ಸ್ಲಿಪ್ ಆದ್ರು ಅಭಿಲಾಷ್ ಇಲ್ಲಿ. ಶಿವ ಇದೇ ಒಂದು ಅಡ್ವೆಂಚರ್ ಆಗೋಯ್ತಲ್ಲ ನಮಗೆ. ಟೂರ್ ಮಾಡಿದ್ ನೋಡಿದ್ರೆ ಆ ಕಡೆ ಐತೆ ಬೋಟು,
ನಾವು ಇಳಿಯೋದ್ರೊಳಗೆ ಒಂದು 10 ಬೋಟ್ ದಾಟಿ ಕಡೆ ಬಂದು ನಾವೀಗ ಏನು ನಿಮಗೆ ಬೋಟ್ ಟೂರ್ ಮಾಡಿದ್ವಿ ಇಲ್ಲಿ ಕಡಿಮೆ ಅಂದರೆ ಒಳಗಡೆ ಹೇಳಿದ್ರು 5,000ವರೆಗೂ ಇರ್ತಾವಂತ ಈ ಥರ ದೋಣಿಗಳಲ್ಲಿ. ಪ್ರತಿಯೊಬ್ಬರದ್ದು ಲೈಫ್ ಸ್ಟೈಲ್ ನಾನು ಈ ವಿಡಿಯೋದಲ್ಲಿ ಏನು ತೋರಿಸಿದ್ವಿ ಅದೇ ರೀತಿ ಇರುತ್ತೆ ಪ್ರತಿಯೊಬ್ಬರದು. ಅಯ್ಯೋ ಬರುವಾಗ ಹತ್ತಕ್ಕೆ ಒಂದು ದೋಣಿ ಇತ್ತು, ಹೆಂಗೋ ಹತ್ಕೊಂಡ್ಬಂದು ಇಲ್ಲಿ ನೋಡ್ರೆ ಆ ದೋಣಿನ ಎಸ್ಕೇಪ್ ಆಗ್ಬಿಟ್ಟಿದೆ. ಹೋಗೋದ್ರೊಳಗೆ ಹೆಂಗಪ್ಪ ಇಳಿಯೋದು. ಕೊನೆಗೂ ಜಯಿಸ್ಬಿಟ್ವಿ. ಎಲ್ಲ ಹತ್ತಿದ್ವಿ, ಎಲ್ಲ ಇಳಿದ್ವಿ. ವಾಯ್ನ ಇರ್ಲಿ ಮೀನು ಫಿಶ್ ಮಾರ್ಕೆಟ್ ಅಂದ್ರೆ ಹಂಗೆ ಏನು ಮಾಡೋಕ್ಕಾಗಲ್ಲ. ಹೌದಾ, ಬರ್ತಾವಲ್ಲ. ಸರಿ ಆಯಿತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.